ಸುಬ್ರಹ್ಮಣ್ಯ ಸೈಯದ್ ರಿಯಾಜ್ ಡಾಕ್ಟರ್ಸ್ ಬರ್ತ್ ಟೀಮ್ ಅಲ್ವೇನಪ್ಪ? 100 ಜನಕ್ಕೆ ಕಳಿಸ್ತಾ ಇದ್ದೀರಾ, ಒಟ್ಟು ಒಂದು 500 ಜನಕ್ಕಿಂತಲೂ ಹೆಚ್ಚು 4 ವರ್ಷದಿಂದ ರಷ್ಯಾ ಯುರೋಪು ಅಲ್ಲೆಲ್ಲ ಕಳಿಸಿ ವೈದ್ಯಕೀಯ ಶಿಕ್ಷಣ ತಗೊಳ್ಳೋದಕ್ಕೆ ಇವರಿಗೆಲ್ಲ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀರಾ. ಇನ್ನು ಇವರೆಲ್ಲ ಈಗ ಅಡ್ಮಿಷನ್ ಆಗಕ್ಕೆ ಹೋಗ್ತಾಯಿದ್ದಾರೆ ಅಲ್ವಾ? ಆಗಲೂ ಮತ್ತೆ ಕೋಟೆಲ್ಲ ಕೊಟ್ಬಿಟ್ಟಿದ್ದೀರಾ, ವೈಟ್ ಕೋಟು, ಸ್ಟೆಥಾಸ್ಕೋಪು, ನಾನೆಲ್ಲ ಪಾಸಾಗಿ ಬಂದಿದ್ದಾರೆ ಅಂದ್ಕೊಂಡೆ ಅಲ್ವಾ? ಒಟ್ಟಲ್ಲಿ ಇನ್ನು 4 ವರ್ಷಕ್ಕೆ ಬಂದುಬಿಡ್ತಾರೆ. 4 ವರ್ಷನ 5 ವರ್ಷನ ಈಗ 6 ಈಗ 6 ವರ್ಷಕ್ಕೆ ಇದೇ ರೀತಿ ಡಾಕ್ಟ್ರುಗಳಾಗಿ ನೀವೆಲ್ಲ ಬನ್ನಿ ಅಂತೇಳಿ. ಎಷ್ಟೀಗ ಮೆರಿಟಲ್ಲಿ ಸಿಕ್ತವ್ರಿಗೆ 20? ಅಲ್ಲ ಅದು ಡೊನೇಷನ್ನು ಎನ್ ಆರ್ ಐ ಸೀಟು, ಅದು ಅದು 1.5 ಲಕ್ಷ ಬೆಂಗಳೂರಲ್ಲಿ. 1.5 ಔಟ್ಸೈಡ್ ಹೋದರೆ 1.5 ಲಕ್ಷಕ್ಕೆ ಸಿಗ್ಬೋದು ಅಲ್ವಾ? ಇಲ್ಲಿ ಬೆಂಗಳೂರಲ್ಲಂತೂ 1.5 ಲಕ್ಷಕ್ಕೆ ಕಡಿಮೆ ಯಾರೂ ಕೊಡೋದಿಲ್ಲ. ಈಗ ನಿಮಗೆಲ್ಲ ಭಾಳ ಕಡಿಮೆ ಹಣದಲ್ಲಿ ನಿಮಗೆಲ್ಲ ರಷ್ಯಾ ಯುರೋಪು ಅಲ್ಲೆಲ್ಲ ಕೂಡ ಕಳಿಸಿ ನಿಮ್ಮನ್ನ ಒಳ್ಳೆ ಅವಕಾಶವನ್ನು ನಿಮಗೆ ಮಾಡಿಕೊಟ್ಟಿದ್ದಾರೆ. ಎಲ್ಲ ನೀವು ಚೆನ್ನಾಗಿ ಆಸಕ್ತಿ ವಹಿಸಿ ಓದಬೇಕು. 6 ವರ್ಷ ಕೋರ್ಸು, 6 ವರ್ಷದಲ್ಲೇ ಮುಗಿಸ್ಕೊಂಡು ಬರಬೇಕು. ನೀವು ಜಾಸ್ತಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಮತ್ತೆ ಪೇರೆಂಟ್ಸ್ಗೆ ಖರ್ಚು ಜಾಸ್ತಿ ಬರುತ್ತೆ. ಅದರಿಂದ ಬೇಗ ನಿಮ್ಮ ಕೋರ್ಸ್ನ ಏನು ಟಾರ್ಗೆಟ್ ಇದೆಯೋ ಆ ಟಾರ್ಗೆಟ್ ಒಳಗಡೆ ಮುಗಿಸ್ಕೊಳ್ಳಿ, ಚೆನ್ನಾಗಿ ಓದಿ. ಅಲ್ಲೆಲ್ಲ ಓದೋದಕ್ಕೆ ನಿಮಗೆ ಬೇಕಾದಷ್ಟು ಸಮಯ ಇರುತ್ತೆ. ಮತ್ತು ನೀವು ಒಂದು ಸಲ ಹೋದರೆ ಮಧ್ಯದಲ್ಲಿ ಒಂದು ಸಲ 2 ಸಲ ಬರ್ಬೋದು ಅಷ್ಟೇ 6 ವರ್ಷದಲ್ಲಿ. ಅದರಿಂದ ಚೆನ್ನಾಗಿ ಶ್ರದ್ಧೆಯಿಂದ ಓದಿ ಎಲ್ಲ ಪಾಸಾಗಿ ಬನ್ನಿ ಅಂತೇಳಿ. ಮತ್ತು ನೀವು ಅಷ್ಟೇನಪ್ಪ, ಅವ್ರಿಗೆ ಫೆಸಿಲಿಟೀಸು ಅಲ್ವಾ? ಊಟದ ವ್ಯವಸ್ಥೆ ಚೆನ್ನಾಗಿರಬೇಕು, ಹಾಸ್ಟೆಲ್ ಎಲ್ಲ ಚೆನ್ನಾಗಿರಬೇಕು. ಮತ್ತು ಅವ್ರಿಗೆ ತಂದೆ ತಾಯಿಯಂದ್ರೆಲ್ಲ ಇಲ್ಲಿರ್ತಾರೆ, ಅವ್ರನ್ನೆಲ್ಲ ಫೋನಲ್ಲಿ ಮಾತಾಡ್ತಾರೆ, ಆದರೆ ಅವ್ರ ಯೋಗಕ್ಷೇಮ ನೋಡಿಸ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಏನಪ್ಪ? ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ. ಆಲ್ ದ ಬೆಸ್ಟ್.